ಇವಾಗ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಮೊಸರು, ಶುಂಠಿ, ಬೆಳ್ಳುಳ್ಳಿ, ಅಚ್ಕಾರದ ಪುಡಿ, ಗರಂ ಮಸಾಲ, ಉಪ್ಪು, ಪನ್ನೀರ್, ಬಟರ್ ಮತ್ತು ತುಪ್ಪ. ಪನ್ನೀರನ್ನ ನಾವು ಚೌಕಾಕಾರ ಅಥವಾ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಕಟ್ ಮಾಡಿಕೊಂಡು ಪನ್ನೀರನ್ನ ಒಂದು ಬೌಲ್ಗೆ ತಗೋಬೇಕು. ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಶ್ರಣನ ಈ ಪನ್ನೀರ್ಗೆ ಹಾಕಬೇಕು. ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಇದಕ್ಕೆ ನಾವು 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ತೀವಿ, ಅಥವಾ ನಿಮ್ಗೆ ಖಾರ ಬೇಕಷ್ಟು ಹಾಕಬೇಕು. ಆಮೇಲೆ ಗರಂ ಮಸಾಲ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆಮೇಲೆ ಇದಕ್ಕೆ ನಾವು ತುಪ್ಪ ಹಾಕೋಣ. 1 ಟೇಬಲ್ ಸ್ಪೂನ್, ಅಥವಾ ನಿಮಗೆ ತುಪ್ಪ ಆಗಲಿಲ್ಲ ಅಂದರೆ ಎಣ್ಣೆ ಕೂಡ ಹಾಕೋಬೋದು, ನಿಮ್ಮ ಚಾಯ್ಸ್ ಅದು. ಹಾಕಿ ಆಮೇಲೆ ಕರ್ಡ್ ಹಾಕಬೇಕು. ಇದಕ್ಕೆ ಮೊಸರು, ಗಟ್ಟಿ ಮೊಸರು ಹಾಕಬೇಕು. ಗಟ್ಟಿ ಮೊಸರು 1 ಅಥವಾ 2 ಸ್ಪೂನ್ ಹಾಕಿ ಇಲ್ಲಿ ಕಲಿಸ್ತಿರೋ ರೀತಿ ಕ್ಲೀನಾಗಿ ಎಲ್ಲನೂ ಪೇಸ್ಟ್ ಅದಕ್ಕೆ ಅಂಟ ಹಾಗೆ ನಾವು ಮಿಶ್ರಣವನ್ನು ಮಾಡಬೇಕು. ಆಮೇಲೆ ಇದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಬಿಡೋಣ, ಅಂದರೆ ಫ್ರಿಡ್ಜಲ್ಲಿ ಅಥವಾ 30 ಮಿನಿಟ್ಸ್ ಹಂಗೆ ಬಿಟ್ಟು ಪ್ಲೇಟ್ ಮುಚ್ಚಿ ಇಡಬೇಕು. 30 ಮಿನಿಟ್ಸ್ ಆದಮೇಲೆ ಹೀಗಿರುತ್ತೆ. ಪ್ಯಾನ್ಗೆ ನಾವು ಬೆಣ್ಣೆ ಹಾಕ್ಕೊಳ್ಳಿ ಅಥವಾ ತುಪ್ಪ ಬೇಕಾದರೂ ಹಾಕೋಬೋದು ನಿಮ್ಮ ಇಷ್ಟದ ಪ್ರಕಾರ. ಆಮೇಲೆ ಆ ಕ್ಯೂಬ್ಸ್ ಇರುತ್ತಲ್ವ, ಆ ಪನ್ನೀರ್ ಕ್ಯೂಬ್ಸ್ನ ಇದಕ್ಕೆ ಇಡಬೇಕು. ನಾವು ಫ್ರೈ ಮಾಡಲ್ವ, ಶಾಲೋ ಫ್ರೈ ಅಥವಾ ಡೀಪ್ ಫ್ರೈ ಮಾಡೋ ಥರ ಎಲ್ಲ ಕ್ಯೂಬ್ಸ್ನ ನೀವು ಮ್ಯಾರಿನೇಟ್ ಮಾಡಿರೋ ಕ್ಯೂಬ್ಸ್ ಪನ್ನೀರ್ನ ಇದರಲ್ಲಿ ಪ್ಯಾನಲ್ಲಿ ಇಡಬೇಕು. ಪ್ಯಾನಲ್ಲಿ ಇಟ್ಟು ಇದನ್ನು ಲೋ ಫ್ಲೇಮಲ್ಲಿ, ಸ್ಟಾರ್ಟಿಂಗ್ ನಾವು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಅದಾದಮೇಲೆ ಈ ಥರ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೀವು ತುಪ್ಪ ಅಥವಾ ಎಣ್ಣೆ ಬೇಕು ಅಂದರೆ ತಕ್ಕನಾಗೆ ಹಾಕ್ಕೋಬೇಕು. ಆಮೇಲೆ ಇವಾಗ ಅದನ್ನು ಮಡಚಿ ಉಲ್ಟಾ ಹಾಕೋಣ. ಒಂದು ಸೈಡ್ ಬೆಂದಿರೋದನ್ನ ಇನ್ನೊಂದು ಸೈಡ್ನು ಕೂಡ ಹಾಗೆ ಇದೇ ರೀತಿ ಬೇಯಿಸ್ಕೋಬೇಕು. 2 ಸೈಡು ಕೂಡ ನಮಗೆ ಪನ್ನೀರು ಚೆನ್ನಾಗೇ ಬೆಂದಿರಬೇಕು, ಇಲ್ಲಾಂದರೆ ನೀವು ಟರ್ನ್ ಮಾಡಿಕೊಂಡು ಯಾವ ಸೈಡ್ ಬೆಂದಿಲ್ವೋ ಆ ಸೈಡು ಫ್ರೈ ಮಾಡ್ಕೊಳ್ಬೇಕು. ಕ್ಲೀನಾಗಿ 2 ಸೈಡ್ ಕೂಡ ಇದು ಫ್ರೈ ಆಗಿರಬೇಕು. ಇದು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ಹೆಲ್ದಿ ಕೂಡ. ಡೆಫಿನೆಟ್ಲಿ ಟ್ರೈ ಮಾಡಿ. ಇವಾಗ 2 ಸೈಡು ಫ್ರೈ ಆದಮೇಲೆ ನಾವು ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ರೆಡಿ. ನಾವು ಸ್ಟವ್ ಆಫ್ ಮಾಡಿ ನಾವು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಕೀಪ್ ಸಪೋರ್ಟಿಂಗ್.